ಮ್ಯಾಮ್ ಹಾಗೆ ಅಭಿಷೇಕ್ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಮ್ಯಾಮ್, ನಿಮ್ಮನ್ನು ನೋಡಿ ಬಹಳ ಖುಷಿಯಾಯಿತು, ತುಂಬ ಮುದ್ದಾಗಿ ಕಾಣ್ತಿದ್ದೀರಾ ನೀವು. ಸೈಮಾಗೆ ನಿಮಗೆ ಸುಸ್ವಾಗತ. ಥ್ಯಾಂಕ್ ಯು ಮ್ಯಾಮ್. ನಮಗೆ ಗೊತ್ತಿರೋ ಹಾಗೆ ನೀವು ಎಲ್ಲ ಭಾಷೆಗಳಲ್ಲೂ ಅಭಿನಯಿಸಿದ್ದೀರಿ, ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಈ ರೀತಿ ಅವಾರ್ಡ್ ಫಂಕ್ಷನ್ಸ್ ಎಲ್ಲರನ್ನೂ ಒಂದು ಮನೆಯಾಗಿ ಮಾಡ್ತಾ ಇದೆ. ಸೊ ಈ ಲ್ಯಾಂಗ್ವೇಜ್ ಬ್ಯಾರಿಯರ್ ಅನ್ನೋದು ಇದರಿಂದ ಮುರಿತಿದೆ ಅನ್ನಿಸ್ತಿದೆ. ವಾಟ್ ಯು ಹ್ಯಾವ್ ಟು ಸೇ ಅಬೌಟ್ ಇಟ್? ಅಲ್ಲ, ಲ್ಯಾಂಗ್ವೇಜ್ ಬ್ಯಾರಿಯರ್ ಅನ್ನೋದು ಖಂಡಿತ ಇದರಿಂದ ನಮ್ಮ ಫಿಲ್ಮ್ ಇಂಡಸ್ಟ್ರಿಗೆ ಅಥವಾ ಎನಿ ಆರ್ಟ್ ಫಾರ್ ದಟ್ ಮ್ಯಾಟರ್ ಲ್ಯಾಂಗ್ವೇಜ್ ಬ್ಯಾರಿಯರ್ ಅನ್ನೋದು ಇರೋದೇ ಇಲ್ಲ ಅಂತ ನನ್ನ ಅನಿಸಿಕೆ. ಹಾಗಾಗಿ ದಿಸ್ ಇಸ್ ಒಂದು ಒಳ್ಳೆ ಅವಕಾಶ, ನಾವೆಲ್ಲರೂ ಒಟ್ಟಿಗೆ ಈ ಥರ ಮೀಟ್ ಮಾಡೋ ಒಂದು ಅವಕಾಶ ಪದೇ ಪದೇ ಸಿಗೋದಿಲ್ಲ. ಈ ರೀತಿಯ ಒಂದು ಸಮಾರಂಭ, ಇದು ನಮಗೆ ಒಂದು ಸೆಲೆಬ್ರೇಷನ್ ಇದ್ದ ಹಾಗೆ, ಇದು ಒಂದು ಫೆಸ್ಟಿವಲ್ ಥರ. ಬಿಕಾಸ್ ಒಂದು 2-3 ವರ್ಷದಿಂದ ಯುನೋ ಈ ಒಂದು ಪ್ಯಾಂಡಮಿಕ್ಕಿಂದ ನಾವು ಯಾರು ಏನು ಒಂದು ಸೆಲೆಬ್ರೇಟಿಂಗ್ ಒಂದು ಒಕೇಶನೇ ನಮಗೆ ಸಿಗ್ತಾ ಇರಲಿಲ್ಲ. ಈಗ ಸಮ್ ಥಿಂಗ್ಸ್ ಹ್ಯಾವ್ ಇಂಪ್ರೂವ್ಡ್, ಸ್ವಲ್ಪ ಸ್ವಲ್ಪ ಎಲ್ಲರೂ ಚೇತರಿಸ್ಕೊಂಡು ವಾಪಸ್ ಬರ್ತಾ ಇದ್ದೀವಿ. ಹಾಗಾಗಿ ದಿಸ್ ಬಿಕಮ್ಸ್ ಐ ಥಿಂಕ್ ಅ ವೆರಿ ಎಕ್ಸೈಟಿಂಗ್ ಒಕೇಶನ್ ಫಾರ್ ಆಲ್ ಆಫ್ ಅಸ್. ಹಬ್ಬ ಥರನೇ ಆಗಿದೆ ಸಿನಿಮಾ ಮಂದಿಗೆ. ಹಾಗೆ ಅಭಿಷೇಕ್ ಅವರೇ, ಸಾಧಾರಣವಾಗಿ ಯಾವುದೇ ಒಬ್ಬ ಹೀರೋ ಆದರೂ ಕೂಡ ಒಂದು ಸ್ವಲ್ಪ ಗ್ರೇಸ್ ಇರುತ್ತೆ ಮೊದಲೇ ಸಿನಿಮಾ ಅಂತ, ಬಟ್ ನಿಮಗೆ ಆ ರೀತಿ ಯಾವುದೇ ರೀತಿ ಗ್ರೇಸ್ ಸಿಗಲಿಲ್ಲ. ಯಾಕೆಂದರೆ ನೀವು ಹುಟ್ಟಿ ಬೆಳೀತಾ ಬಂದಿದೆ ನಿಮ್ಮ ರಕ್ಕದಲ್ಲಿ ಸಿನಿಮಾ ಇದೆ ಅಂತ. ಸೊ ಅದು ಎಷ್ಟು ಕಷ್ಟ ಆಯಿತು, ಎಷ್ಟು ಕ್ರಿಟಿಕಲ್ ಆಗಿ ಜನ ನೋಡಿದ್ರು ನಿಮಗೆ? ಒಂದು ಕಡೆಯಿಂದ ನೀವು ಗ್ರೇಸ್ ಬಗ್ಗೆ ಯೋಚನೆ ಮಾಡ್ಬೋದು, ಆದರೆ ಇನ್ನೊಂದು ಕಡೆ ನಮಗೆ ಸಿಗಂತ ಸಪೋರ್ಟ್ ಸಾಧಾರಣವಾಗಿ ಯಾರಿಗೂ ಸಿಗಲ್ಲ. ಸೊ ಇದು ಸಿಗ್ತಾ ಇರೋವಾಗ ಅದು ಸಿಗ್ತಾ ಇಲ್ಲ ಅನ್ನೋದ್ರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು, ಇಲ್ಲಾಂದ್ರೆ ಅದು ಸಿಗ್ತಾ ಇಲ್ಲ, ಗ್ರೇಸ್ ಪೀರಿಯಡ್ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಲೆಕ್ಕದಲ್ಲಿ ಆ ನಿಟ್ಟಿನಲ್ಲಿ ಯೋಚನೆ ಮಾಡೋನೇ ಅಲ್ಲ. ಈ ಸಪೋರ್ಟ್ ಸಿಗ್ತಿದೆಯಲ್ಲ, ಇದನ್ನ ನಾವು ಬಳಸ್ಕೋಬೇಕು ಅಥವಾ ಯುಟಿಲೈಸ್ ಮಾಡ್ಕೋಬೇಕು ಚೆನ್ನಾಗಿ. ಬೈ ಡಿಫಾಲ್ಟ್ ನಿಮಗೆ ಎಲ್ಲ ಕನ್ನಡಿಗರ ಪ್ರೀತಿ ಸಿಕ್ಕಿದೆ, ಆದರೆ ಅಮ್ಮ ನಿಮ್ಮನ್ನು ಎಷ್ಟು ಕ್ರಿಟಿಸೈಸ್ ಮಾಡ್ತಾರೆ ಅಥವಾ ಎಷ್ಟು ಗೈಡ್ ಮಾಡ್ತಾರೆ? ಈ ಶಿ ಎ ವೆರಿ ಸಪೋರ್ಟಿವ್ ಮದರ್ ಅಥವಾ ತುಂಬ ಕ್ರಿಟಿಕಲ್ ಆಗಿ ನೋಡ್ತಾರ ಹೇಗೆ? ತುಂಬ ಸಪೋರ್ಟಿವ್ ಮದರ್, ಹಾಗೂ ಅಷ್ಟೇನು ತುಂಬಾನೇ ಕ್ರಿಟಿಕಲ್ ಮದರು, ಎಸ್ಪೆಷಲಿ ಇನ್ ಟರ್ಮ್ಸ್ ಆಫ್ ಸಿನಿಮಾ. ಅದ್ರ ಬಗ್ಗೆ ನನಗೆ ಹೇಳಕ್ ಶುರು ಮಾಡಿದ್ರೆ ಇಡೀ ರಾತ್ರಿ ಎಲ್ಲ ಮಾತಾಡ್ಬೋದೇನೋ, ಅಷ್ಟು ಕ್ರಿಟಿಕಲ್ ಇದ್ದಾರೆ ಅವರು. ಸೀನ್ ಟು ಸೀನ್, ಸೆಕೆಂಡ್ ಟು ಸೆಕೆಂಡ್ ನೋಡ್ತಾರೆ ಅವರು. ಪ್ಲಸ್ ಮಗ ಅಲ್ವಾ, ಈಗ ಒಂದು ಸೀನ್ ನಡೀತಾ ಇದ್ರೆ ಒಂದು 1,000 ನಡೀತಾ ಇರ್ಬೋದು ನಮ್ಮ ಹಿಂದೆ ಮುಂದೆ ಅಕ್ಕಪಕ್ಕದಲ್ಲ, ಬಟ್ ಅವ್ರು ಅದನ್ನು ನೋಡಲ್ಲ, ನನ್ನ ಮಾತ್ರ ನೋಡ್ತಾ ಇರ್ತಾರೆ. ಓಕೆ, ಸುಮಲತಾ ಮ್ಯಾಮ್ ಅವರು, ಯಾವ ಕಲರ್ ಸೀರೆ ಉಟ್ಟರೆ ನಿಮಗೆ ಬಹಳ ಇಷ್ಟ ಆಗುತ್ತೆ? ಎಲ್ಲ ಮಕ್ಕಳಿಗೂ ಕೂಡ ಅವ್ರ ತಾಯಿ ಈ ಕಲರಲ್ಲಿ ಚೆಂದ ಕಾಣ್ತಾರೆ, ಮುದ್ದಾಗಿ ಕಾಣ್ತಾರೆ ಅಂತ ಒಂದು ಆಸೆ ಇರುತ್ತೆ. ಶಿ ಲುಕ್ಸ್ ವೆರಿ ಗುಡ್ ವೈಟ್ ಆ್ಯಂಡ್ ಗೋಲ್ಡ್. ವೈಟ್ ಆ್ಯಂಡ್ ಗೋಲ್ಡ್ ಅಂತ ಮ್ಯಾಮ್ ಒಂದು ಹೇಳಬೇಕು, ನೀವು ಎಲ್ಲದರಲ್ಲೂ ತುಂಬ ಮುದ್ದಾಗಿ ಕಾಣ್ತೀರಾ, ಬಹಳ ಖುಷಿಯಾಗುತ್ತೆ ನಿಮ್ಮನ್ನು ನೋಡಿದ್ರೆ. ಯು ಆರ್ ಫಾರ್ ಎವರ್ ಅನ್ ಇನ್ಸ್ಪಿರೇಷನ್, ಆ್ಯಂಡ್ ಸೈಮ್ ಆಗಿ ನೀವಿಬ್ರು ಬಂದಿದ್ದು ಬಹಳ ಖುಷಿಯಾಗಿದೆ. ಥ್ಯಾಂಕ್ ಯು ಸೋ ಮಚ್. ಸುಂದರವಾಗಿ ರೆಡ್ ಕಾರ್ಪೆಟ್ ಮೇಲೆ ನಡ್ಕೊಂಡು ಬರ್ತಾರೆ ನಾನು ನೋಡಿದ್ರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗುತ್ತೆ. ಬಟ್ ಸದ್ಯಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಚುಟ್ಟು ಚುಟ್ಟು ಅಂದರೆ, ಯಾಕೆ ಅಂದರೆ ನನ್ನ ಪಕ್ಕ ನಿಂತಿರೋದು ನನ್ನ ದ್ಯಾನ್ ಆಶಿಕಾ. ಎಸ್ ಆಶಿಕಾ ಅವರೇ, ವೆಲ್ಕಮ್ ಟು ದ ಶೋ, ವೆಲ್ಕಮ್ ಟು ಸೈಮಾ ಒನ್ಸ್ ಅಗೇನ್. ಸೊ ಬೆಳಗ್ಗೆ ಮಾತಾಡಿಸ್ತಾ ಇದ್ವಿ, ಅವಾಗ ಪರ್ಫಾರ್ಮೆನ್ಸಿಗೆ ರೆಡಿ ಆಗ್ತಾಯಿದ್ರಿ, ಈಗ ಯಾವುದಕ್ಕೆ ರೆಡಿ ಆಗ್ತಾರದು? ಇವಾಗ ರೆಡ್ ಕಾರ್ಪೆಟ್ ನಡೆದು ಒಂದು ಸ್ವಲ್ಪ ಎಲ್ಲರನ್ನೂ ನೋಡಿ ಎಷ್ಟೊಂದು ದಿನಗಳಾಗಿದೆ, ಪ್ರಾಬ್ಲಿ 2 ಇಯರ್ಸ್ ಆಯಿತು. ಸೊ ಎಲ್ಲರನ್ನೂ ನೋಡಿ ಮಾತಾಡಿಸ್ಕೊಂಡು ಹಾಗೆ ಗ್ಯಾಪಲ್ಲಿ ಹೋಗ್ಬಿಟ್ಟು ರೆಡಿ ಆಗ್ಬಿಡ್ಬೇಡ. ಸೊ ಐ ಆಮ್ ಪರ್ಫಾರ್ಮಿಂಗ್ ಫಾರ್ ಚುಟು ಚುಟು ಪಟಾಕಿ ಕೋರಿಯೋ ಆ್ಯಂಡ್ ಕಣ್ಣು ಹೊಡಿಯೋಕೆ ಆಲ್ ಹಿಟ್ ನಂಬರ್ಸ್ ಫ್ರಮ್ ಲಾಸ್ಟ್. ಆಲ್ ಹಿಟ್ ನಂಬರ್ಸ್? ಎಸ್. ಬಟ್ ಇಷ್ಟೊಂದು ಹಿಟ್ ನಂಬರ್ಸು, ಇಷ್ಟೊಂದು ಪಾಪ್ಯುಲಾರಿಟಿ, ಹೇಗೆ, ಹೌ ಡು ಯು ಹ್ಯಾಂಡಲ್ ಆಲ್ ದಿಸ್? ರಿಯಲಿ ಕೇಳಬೇಕು. ನಥಿಂಗ್, ಐಲ್ ಜಸ್ಟ್ ಗೋ ವಿತ್ ದ ಫ್ಲೋ. ಹಾಗೆ ಹೇಗೆ ಪ್ರೀತಿ ಕೊಡ್ತಾರೋ ಅದೇ ರೀತಿ ವಾಪಸ್ ಪ್ರೀತಿ ಕೊಡೋದು. ಸೊ ನನ್ನ ಜೊತೆಗೆ ನಮ್ಮ ಕನ್ನಡ ಚಿತ್ರರಂಗದ ಡಾರ್ಲಿಂಗ್ ಜೋಡಿ ಇದೆ. ಸೊ ನಿಮ್ಮ ಲವ್ ಸೇರಿ ಲವ್ ಮಾಕ್ಟೇಲ್ ಆಗಿ ಸಿಕ್ಕಾಪಡೆ ಫೇಮಸ್ ಆಗಿ ಎಲ್ಲದರಲ್ಲೂ ನಾಮಿನೇಟ್ ಆಗಿ ಇಡೀ ಕರ್ನಾಟಕದಲ್ಲಿ ಸಿಕ್ಕಾಪಡೆ ಸುದ್ದಿ ಮಾಡಿ ನೀವಿಬ್ಬರು ಕೂಡ ನವ ಜೋಡಿಯಾಗಿ ನಮ್ಮೆಲ್ಲರ ಮನೆಯ ಮುದ್ದು ಮಕ್ಕಳಾಗಿದ್ದೀರಾ, ಹೇಗೆ ಅನ್ನಿಸ್ತಿದೆ ಸೈಮಾಗಿ ಬರ್ತಾ ಇರೋದು ಒಟ್ಟಿಗೆ ನಡ್ಕೊಂಡು? ತುಂಬ ಖುಷಿ ಆಗ್ತಿದೆ, ಬಿಕಾಸ್ ಜೊತೆಲೇ ಸಿನಿಮಾ ಮಾಡಿದ್ವಿ ಆ್ಯಸ್ ಯು ಸೆಡ್, ಆ್ಯಂಡ್ ಇವಾಗ ಜೊತೆಲೇ ಅವಾರ್ಡ್ಸ್ ಕೂಡ ಬಂದಿದ್ದೀವಿ. ಸೊ ಇಟ್ ಇಸ್ ಡಬಲ್ ಹ್ಯಾಪಿನೆಸ್. ಬಟ್ ಆ್ಯಕ್ಚುಲಿ ನೀವಿಬ್ಬರು ಇದ್ಮೇಲೆ ನಮಗೆ, ಯು ನೋ ನಿಮ್ಮ ಡೈಲಾಗ್ಸ್ ಎಷ್ಟು ಫೇಮಸ್ಸು ಅಂತ ಅಂದ್ಬಿಟ್ಟು, ಐ ವಾಂಟ್ ಟು ಹಿಯರ್ ಫ್ರಮ್ ಯು ಬೋತ್. ಯಾವುದಾದ್ರು ಒಂದು ಡೈಲಾಗ್? ಕಣ್ಣು, ಕಲರು, ಹೈಟು, ಸ್ಮೈಲು, ಅಡುಗೆನೂ ಚೆನ್ನಾಗಿ ಮಾಡ್ತೀನಿ. ತಲೆನೂ ಚೆನ್ನಾಗಿ ತಿಂತೀಯ, ನಾ ಅಷ್ಟು ಒಳ್ಳೇಳು ಇಷ್ಟು ಒಳ್ಳೇಳು ಚೆನ್ನಾಗಿ ಯಾಮರ್ಸ್ತೀಯ, ದೊಡ್ಡ ಫ್ರಾಡ್ ನೀನು. ನಮ್ಮ ಕನ್ನಡ ಪೋರ್ಷನ್ನ ಹೋಸ್ಟ್ ಮಾಡ್ತಾ ಇರೋಂಥ ಅಪ್ಪಟ ಕನ್ನಡ ಪ್ರತಿಭೆಗಳು ನಮ್ಮ ಜೊತೆಗಿದ್ದಾರೆ. ಆ್ಯಕ್ಚುಲಿ ನಿಮಗೆ ಗೊತ್ತಾ ಮಾನ್ವಿತಾ ಅವರು ಆರ್ ಜೆ ಆಗಿದ್ರು ಅಂತ? ಗೊತ್ತು, ಅವ್ರು ಮಾಡಿದ ಫಸ್ಟ್ ಇಂಟರ್ವ್ಯೂ ನಂದೆ. ಹೌದಾ? ಸೊ ಇವಾಗ ಅದನ್ನು ಒಂದೇ ಒಂದು ಜಲಕ್ಕೆ ಯಾವುದಾದ್ರೂ ಒಂದು ಸೈಮಾ ಅನ್ನೋ ರೇಡಿಯೋ ಸ್ಟೇಷನ್ ಆರ್ ಜೆ ಆಗಿ, ಸೈಮಾ ಅನ್ನೋ ಒಂದು ರೇಡಿಯೋ ಸ್ಟೇಷನ್ ಆರ್ ಜೆ ಆಗಿ ಮಾನ್ವಿತಾ ಇವತ್ತು ಒಂದು ದೊಡ್ಡ ವೇದಿಕೆಯನ್ನು ಹತ್ತುತ್ತಿದ್ದಾಳೆ. ಒಂದು ಪರ್ಲ್ ಸಿಟಿ, ಮುತ್ತಿನ ಸಿಟಿ,
ನಲ್ಲಿ ಚಿನ್ನಾರಿ ಮುತ್ತನ್ ಜೊತೆ ಹೋಸ್ಟ್ ಮಾಡ್ತಾ ಇರುವಂತ ಶೋ ಇದು. ಫಸ್ಟ್ ಆಫ್ ಆಲ್, 2 ವರ್ಷಗಳ ನಂತರ ಈ ಸೈಮಾ ಅವಾರ್ಡ್ಸ್ ಬಂದೋದಂತರ ನಾನು ರೇಗಿಸ್ತಾ ಇದ್ದೆ ಮಾನ್ವಿತಾಗಾಗ್ಲೇ, ನೀವು ಸ್ಪೈಡರ್ ಮ್ಯಾನ್ ಹೋಮ್ ಕಮಿಂಗ್ ಸಿನಿಮಾ ನೋಡಿದ್ಯಾ ಅಂತ. ಯಾಕೆ ಅಂದ್ಲು, ನಮಗೊಂಥರ ಹೋಮ್ ಕಮಿಂಗ್ ತಾನೇ ಇದು ಸೈಮಾ ಅನ್ನೋದು. ಯಾಕಂದರೆ 4 ಭಾಷೆಯ ಕಲಾವಿದರನ್ನ ಇಲ್ಲಿ ನೋಡೋದು, ಒಟ್ಟಿಗೆ ನೋಡೋದು, ಇಟ್ಸ್ ಎ ಸ್ಟಾರ್ ಜ್ಯಾಮ್ ಪ್ಯಾಕ್ಡ್ ಇವೆಂಟ್ ಈ ವರ್ಷ. ಸೊ ಬಹಳ ಖುಷಿಯಾಗುವಂಥದ್ದು, ಎನರ್ಜಿ ಆಗಲಿ, ಎಂಟರ್ಟೈನ್ಮೆಂಟ್ ಆಗಲಿ, ಎಕ್ಸೈಟ್ಮೆಂಟ್ ಆಗಲಿ, ಎಲ್ಲವೂ ಚೆನ್ನಾಗಿದೆ. ಆ್ಯಂಡ್ ಐ ಆಮ್ ರಿಯಲಿ ಥ್ಯಾಂಕ್ಫುಲ್ ಈ ಅವಕಾಶ ಮತ್ತೆ ನಾನು ಕೊಟ್ಟಿದ್ದಕ್ಕೆ. ನಾನು ಬಹಳ ಬಹಳ ಋಣಿಯಾಗಿರ್ತೀನಿ ನಮ್ಮ ಸಾಯ್ಮಾ ತಂಡ.